ಪ್ರಿಯರಾದವರೆ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ಇಂದು ಒಂದು ವಿಶೇಷವಾದ ದಿನ, ನಿಮಗೆ ಗೊತ್ತಾ ಗೊತ್ತಿಲ್ಲವಾ? ನ್ಯಾಷನಲ್ ಪೇರೆಂಟ್ಸ್ ಡೇ. ವಿಶ್ವಮಟ್ಟದಲ್ಲಿ ಎಲ್ಲ ಜನರು ನೆನಪಿಸಿಕೊಳ್ಳುವಂಥ ಒಂದು ದಿನ ಪೋಷಕರ ದಿನಾಚರಣೆ. ಫಾದರ್ಸ್ ಡೇ, ಮದರ್ಸ್ ಡೇ ಎಂದು ಬೇರೆ ಬೇರೆ ಬರುತ್ತದೆ. ಇದು ಪೋಷಕರ ದಿನ. ತಂದೆ ತಾಯಿ ಇಬ್ಬರು ಸೇರಿದರೆ ತಾನೆ ಮಕ್ಕಳು ಹುಟ್ಟಬಹುದು, ಅವರು ತಾನೆ ಪೋಷಕರು, ಹಾಗೆ ತಾನೆ ಬೈಬಲ್ ಹೇಳುತ್ತದೆ. ಈಗ ಎಫೆಸ 6:2-3 ವಾಕ್ಯಗಳಲ್ಲಿ ಅದರ ಕುರಿತಾಗಿ ಬರೆದದೆ ನೋಡಿರಿ. ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು, ಸನ್ಮಾನಿಸಿದರೆ ನಿನಗೆ ಮೇಲಾಗುವುದು, ನೀನು ಭೂಮಿಯ ಮೇಲೆ ಬಹುಕಾಲ ಬದುಕುವಿ. ದೇವರು ಹೇಳುತ್ತಾರೆ, ನನ್ನ ಮಗನೇ ನನ್ನ ಮಗಳೇ ನಿನಗೆ ಮೇಲಾಗಬೇಕಾ, ನೀನು ಬಹುಕಾಲ ಬದುಕಬೇಕಾ, ಅದಕ್ಕೆ ಒಂದು ಕಾರ್ಯ ಮಾಡಬೇಕು, ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು. ಒಬ್ಬ ತಂದೆ ತಾಯಿ ಹೆತ್ತವರು ನಿಮಗೆ ಇದ್ದರೆ ಅವರಿಗಾಗಿ ದೇವರನ್ನು ಸ್ತುತಿಸಿ, ದೇವರೇ ನನಗೆ ಕೊಟ್ಟ ಹೆತ್ತವರಿಗಾಗಿ ಸ್ತೋತ್ರ. ಇಲ್ಲ ನನಗೆ ಅಪ್ಪ ಇಲ್ಲ ಅಮ್ಮ ಮಾತ್ರವೇ ಎಂದು ಹೇಳುತ್ತೀರಾ? ಓಕೆ, ದೇವರೇ ನನಗೆ ಕೊಟ್ಟಿರುವ ಅಮ್ಮನಿಗಾಗಿ ಸ್ತೋತ್ರ, ಅಪ್ಪನನ್ನು ಎಷ್ಟು ಕಾಲ ಕೊಟ್ಟಿರೋ ಅದಕ್ಕಾಗಿ ಸ್ತೋತ್ರ ಎಂದು ಹೇಳಿರಿ. ಕೆಲವರು ತಾಯಿಯನ್ನು ಕಳೆದುಕೊಂಡು ತಂದೆ ಮಾತ್ರವೇ ಇರಬಹುದು. ದೇವರಿಗೆ ವಂದನೆ ಹೇಳಿರಿ, ಆ ತಂದೆ ಒಬ್ಬ ತಾಯಿಯಾಗಿಯೂ ಇದ್ದು ನಿಮ್ಮನ್ನು ಕಾಪಾಡುತ್ತಾರಲ್ಲವಾ? ಆದ್ದರಿಂದ ನೀವು ಕಳೆದುಕೊಂಡಿದ್ದರೂ ಸೋತು ಹೋಗಬೇಡಿ. ಕೆಲವರು ತಂದೆ ತಾಯಿ ಇಬ್ಬರನ್ನು ಕಳೆದುಕೊಂಡಿರಬಹುದು. ದೇವರು ಹೇಳುತ್ತಾರೆ, ನಾನಿದ್ದೇನಲ್ಲ ನಿನಗೆ ತಂದೆ ತಾಯಿಯಾಗಿ. ಏಸು ಕ್ರಿಸ್ತನು ನಮಗೆ ಒಂದು ಕಡೆ ತಂದೆ, ಇನ್ನೊಂದು ಕಡೆ ತಾಯಿಯಾಗಿ ಇರುವವನು. ಆತನು ನಮಗೆ ಒಬ್ಬ ಒಳ್ಳೆಯ ಪೋಷಕನಾಗಿದ್ದು ಕಾರ್ಯ ಮಾಡುವ ದೇವರು. ಆದ್ದರಿಂದ ಯಾವ ಪರಿಸ್ಥಿತಿಯಲ್ಲಿ ಇರುವಂಥವರು ಕಳವಳಗೊಳ್ಳದೆ ನಿಮ್ಮ ಹೆತ್ತವರಿಗಾಗಿ ದೇವರನ್ನು ಸ್ತೋತ್ರ ಮಾಡಿರಿ. ನಿಮಗೆ ತಂದೆ ತಾಯಿ ಇಲ್ಲವಾದರೆ ದೇವರು ನಿಮಗೆ ಹೆತ್ತವರು ತಂದೆ ತಾಯಿಯಾಗಿ ಇದ್ದಾರೆ ಅವರಿಗಾಗಿ ಸ್ತೋತ್ರ ಮಾಡಿರಿ. ಹಾಗಾದರೆ ನಿಮಗೆ ಮೇಲುಂಟಾಗಬೇಕು, ದೀರ್ಘಾಯಸ್ಸು ಬೇಕು ಅಂದರೆ ಅವರನ್ನು ಸನ್ಮಾನಿಸಬೇಕು, ಹೆತ್ತವರನ್ನು ಸನ್ಮಾನಿಸಬೇಕು. ಅವರನ್ನು ಹೀನವಾಗಿ ಮಾತನಾಡಬಾರದು, ಅವರು ದುಃಖಪಡುವಂಥ ಕಾರ್ಯಗಳನ್ನು ಮಾಡಬಾರದು. ಅವರನ್ನು ಸನ್ಮಾನಿಸುವುದು ಅಂದರೆ ಏನು? ಅವರ ಮಾತಿಗೆ ಗೌರವ ಕೊಡಬೇಕು. ಕೆಲವರು, ಅಮ್ಮ ನೀನೇನು ಹೇಳುವುದು, ನಿನಗೇನು ಗೊತ್ತಮ್ಮ ಎಂದು ಅಮ್ಮನನ್ನು ತಳ್ಳಿ ಮಾತನಾಡುವುದು, ಅಪ್ಪನಿಗೆ ಮುಖ ಕೊಟ್ಟು ಮಾತನಾಡುವುದಿಲ್ಲ, ಅವರಿಗೇನು ಗೊತ್ತೆಂದು ಅಮ್ಮನ ಬಳಿ ಅವನು ಇವನು ಎಂದು ಹೇಳುವುದು ತಪ್ಪು. ಆದ್ದರಿಂದ ಅವರು ಹೇಗೆ ಇರಲಿ, ನಿಮಗೆ ತಂದೆ ತಾಯಿಯಾಗಿ ದೇವರು ಕೊಟ್ಟಿರುವಂಥ ಒಂದು ಸಂಬಂಧ, ಅವರಲ್ಲಿ ಕೊರತೆ ಇರಲಿ, ಅದರಿಂದ ನೀವು ಅವರನ್ನು ಅಗೌರವವಾಗಿ ಮಾತನಾಡುವುದು, ಅವರನ್ನು ಗಾಯಪಡಿಸುವುದನ್ನು ಮಾಡಬಾರದು. ನೀವು ವಾಕ್ಯದಂತೆ ಅವರನ್ನು ಸನ್ಮಾನಿಸಿರಿ. ಹೀಗೆ ಹೇಳುತ್ತಾರಾ? ಸರಿಯಮ್ಮ, ನೀವು ಹೇಳಿದ ಹಾಗೆ ಮಾಡುತ್ತೇನೆ. ಸರಿ ಅಪ್ಪ ಹೀಗೆ ಹೇಳುತ್ತಾರಾ? ಸರಿ ಹಾಗೆ ನಾನು ಮಾಡುತ್ತೇನೆ ಎಂದು ಅವರ ಮಾತಿಗೆ ಒಂದು ಮರ್ಯಾದೆ ಕೊಡಿರಿ. ಹಾಗೆ ಇಲ್ಲವಾದರೆ ನಿಮ್ಮ ಮನ ತೆರೆದು ನಿಮ್ಮ ಇಷ್ಟವನ್ನು ಅವರ ಬಳಿ ಹೇಳಿರಿ. ಇದೇ ನನಗೆ ಇಷ್ಟ ಎಂದು ಅಪ್ಪ ಅಮ್ಮನನ್ನು ಕನ್ವಿನ್ಸ್ ಮಾಡಿರಿ. ಅದನ್ನು ಬಿಟ್ಟು ಕೋಪ ಮಾಡಿಕೊಂಡು ಮುಖ ಸಿಡಿಸಿ ಅವರನ್ನು ದುಃಖಪಡಿಸುವ ಹಾಗೆ ಮಾತನಾಡಬೇಡಿರಿ. ಒಂದು ವೇಳೆ ನೀವು ಅವರನ್ನು ದುಃಖಪಡಿಸಿ ನನ್ನ ಮಗು ಹೀಗೆ ಮಾತನಾಡಿತಲ್ಲ ಎಂದು ಬೇಸರದಲ್ಲಿ ಇದ್ದರೆ, ಇಂದು ಹೋಗಿ ಅವರೊಟ್ಟಿಗೆ ಮಾತನಾಡಿ ಒಂದಾಗಿರಿ. ನಾನು ನಿಮ್ಮನ್ನು ಗಾಯಪಡಿಸಿದರೆ ಕ್ಷಮಿಸಿರಿ. ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ, ನಿಮ್ಮನ್ನು ತಾಯಿ ತಂದೆಯಾಗಿ ದೇವರೇ ನನಗೆ ಕೊಟ್ಟಿದ್ದಾರೆ, ಅದನ್ನು ನಾನು ಭಾಗ್ಯವಾಗಿ ಎಣಿಸುತ್ತೇನೆ ಎಂದು ಹೇಳಿರಿ. ದೇವರು ಅದನ್ನು ನೋಡಿ ನಿಮಗೆ ಮೇಲನ್ನುಂಟು ಮಾಡುವರು, ಒಳ್ಳೆ ಕೆಲಸ ಕೊಡುವರು, ಒಳ್ಳೆ ಸಂಪಾದನೆ ಕೊಡುವರು, ಉನ್ನತವಾದಂಥ ಸ್ಥಾನದಲ್ಲಿಟ್ಟು ಘನಪಡಿಸುವರು. ನಿಮ್ಮ ಆಯಸ್ಸನ್ನು ಆತನು ಹೆಚ್ಚಿಸಿಕೊಡುವನು. ಇದು ವಾಗ್ದಾನ. ನೀವು ಇಂದು ಮಾಡುವಿರಾ? ನಿಮ್ಮ ತಂದೆ ತಾಯಿಯನ್ನು ಗಾಯಪಡಿಸಿದ್ದರೆ ಅವರ ಬಳಿ ಹೋಗಿ ತಗ್ಗಿಸಿಕೊಂಡು ಒಂದು ಸಾರಿ ಕೇಳಿ, ಕ್ಷಮಾಪಣೆ ಕೇಳಿ, ನನ್ನನ್ನು ಬ್ಲೆಸ್ ಮಾಡಿರಿ, ಆಶೀರ್ವದಿಸಿ ಒಂದು ಪ್ರಾರ್ಥನೆ ಮಾಡಿರಿ ಎಂದು ಕೇಳುವಿರಾ? ಇಂದು ಪೋಷಕರ ದಿನ, ನೀವು ಆಶೀರ್ವದಿಸಿದರೆ ನನಗೆ ಆಶೀರ್ವಾದ, ನನ್ನನ್ನು ಬ್ಲೆಸ್ ಮಾಡಿ ಒಂದು ಪ್ರಾರ್ಥನೆ ಮಾಡಿ ಎಂದು ಅಪ್ಪ ಅಮ್ಮನ ಬಳಿ ಕೇಳುವಿರಾ? ನೀವು ಮಾಡಿ ನೋಡಿರಿ, ಎಷ್ಟು ದೊಡ್ಡ ಸಂತೋಷ ನಿಮ್ಮೊಳಗೆ ನಿಮ್ಮ ಕುಟುಂಬದೊಳಗೆ ಬರುತ್ತದೆ ಎಂದು ನೋಡಿರಿ. ಹಾಗೆ ಮಾಡುವಿರಾ? ಈಗ ದೇವರನ್ನು ನೋಡಿ ಹೇಳುವಿರಾ, ನನಗೆ ಕೊಟ್ಟಂತ ಪೋಷಕರಿಗಾಗಿ ಸ್ತೋತ್ರ, ನಾನವರನ್ನು ಸನ್ಮಾನಿಸುವೆ, ಅವರನ್ನು ಗಾಯಗೊಳಿಸುವುದಿಲ್ಲ, ದೇವರೇ ನಿಮಗೆ ಸ್ತೋತ್ರ ಎಂದು ಹೇಳುವಿರಾ? ತಂದೆಯೇ, ಈ ಪೋಷಕರ ದಿನಕ್ಕಾಗಿ ಸ್ತೋತ್ರ ಅಪ್ಪ, ನನಗೆ ಕೊಟ್ಟಿರುವ ಒಳ್ಳೆ ತಂದೆ ತಾಯಿಗಳಿಗಾಗಿ ಸ್ತೋತ್ರ ದೇವರೇ. ಅವರನ್ನು ಯಾವುದೇ ವಿಧದಲ್ಲೂ ನಾನು ಗಾಯಗೊಳಿಸದಂತೆ, ದುಃಖ ಪಡಿಸದಂತೆ ಅವರನ್ನು ಸನ್ಮಾನಿಸುವಂಥ ಹೃದಯವನ್ನು ನನಗೆ ಕೊಡಿರಿ. ನಾನು ಅದಕ್ಕಾಗಿ ಒಪ್ಪಿಸಿಕೊಡುತ್ತೇನೆ. ನನಗೆ ತಂದೆ ಇಲ್ಲದಿದ್ದರೂ ನೀವು ನನಗೆ ತಂದೆಯಾಗಿ ಇದ್ದೀರಿ. ನನಗೆ ತಾಯಿ ಇಲ್ಲದೇ ಇದ್ದರೂ ನೀವು ನನಗೆ ತಾಯಿಯಾಗಿ ಇದ್ದೀರಿ.
ನನಗೆ ತಾಯಿ ತಂದೆ ಇಲ್ಲದೇ ಇದ್ದರೂ ನೀವೇ ನನಗೆ ತಾಯಿ ತಂದೆಯಾಗಿ ಇದ್ದೀರಿ. ನಾನು ನಿಮ್ಮನ್ನು ಗನಪಡಿಸುತ್ತೇನೆ, ನಿಮ್ಮ ಪಾದದಲ್ಲಿ ಒಪ್ಪಿಸಿಕೊಡುತ್ತೇನೆ. ನನ್ನನ್ನು ನನ್ನ ಹೆತ್ತವರನ್ನು ಆಶೀರ್ವದಿಸಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ ತಂದೆಯೇ. ಆಮೇನ್, ಆಮೇನ್.